आलू गोबी कोफ्ता रेसिपी ವೀಕ್ಷಕರಿಗೆಲ್ಲ ನಮಸ್ಕಾರ. ಎಸ್ಟಿಜೆಕ್ಕೆ ಹೋಮ್ ರೆಸಿಪೀಸ್ಗೆ ಸ್ವಾಗತ. ನಾನು ಶ್ವೇತಾ ಮೂರ್ತಿ. ಆಲೂ ಗೋಬಿ ಕೋಫ್ತಾ ಮಾಡ್ತಾ ಇದ್ದೀನಿ ಇವತ್ತು. ಬನ್ನಿ ರೆಸಿಪಿ ಸ್ಟಾರ್ಟ್ ಮಾಡೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ. ಈಗ ಆಲೂ ಗೋಬಿ ಕೋಫ್ತಾಗೆ ಬೇಕಾಗಿರುವಂಥ ಸಾಮಗ್ರಿಗಳನ್ನು ನೋಡ್ಕೊಳ್ಳೋಣ. ಚಕ್ಕೆ ಒಂದು ಇಂಚ್ ಆಗುವಷ್ಟು ತೊಗೊಂಡಿದ್ದೀನಿ. ಲವಂಗ 5, ಅನಾನಸ್ ಹೂವು 1, ಮರಾಠ್ ಮೊಗ್ಗು ದೊಡ್ಡ ಸೈಜ್ದು 1.5 ತೊಗೊಂಡಿದ್ದೀನಿ. ಮತ್ತು ಅರಿಶಿನ 1/4 ಟೇಬಲ್ ಸ್ಪೂನ್ ಆಗುವಷ್ಟು, ಹಾಗೆ ಅಚ್ಚ ಖಾರದ ಪುಡಿ 1/4 ಟೇಬಲ್ ಸ್ಪೂನ್, ಗರಂ ಮಸಾಲ 1/4 ಟೇಬಲ್ ಸ್ಪೂನ್, ಜೀರಿಗೆ 1/4 ಟೇಬಲ್ ಸ್ಪೂನ್, ಜೀರಿಗೆ ಪುಡಿ 1/4 ಟೇಬಲ್ ಸ್ಪೂನ್, ಧನಿಯಾ ಪುಡಿ 1/4 ಟೇಬಲ್ ಸ್ಪೂನ್. ಇದಿಷ್ಟು ಮಸಾಲ ಪದಾರ್ಥಗಳು. ಇದರ ಜೊತೆ ಒಂದು ದೊಡ್ಡ ಸೈಜಿನ ಈರುಳ್ಳಿಯನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಹಾಗೆ 2 ಟೊಮ್ಯಾಟೋವನ್ನು ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೀನಿ. ಗ್ರೇವಿ ಜಾಸ್ತಿ ಬೇಕು ಅನ್ನೋ ಕಾರಣಕ್ಕೆ ನಾನು 2 ತೊಗೊಂಡಿದ್ದೀನಿ. 1 ಇಂಚು ಆಗುವಷ್ಟು ಶುಂಠಿಯನ್ನು ಕಟ್ ಮಾಡಿಟ್ಕೊಂಡಿದ್ದೀನಿ. ಸುಮಾರು 10-15 ಎಸಳು ಬೆಳ್ಳುಳ್ಳಿ, ಇದಿಷ್ಟು ನಾವು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಅಂತ ತೊಗೊಂಡಿರುವಂಥದ್ದು. ಹಾಗೆಯೇ 1/4 ಕೆಜಿ ಹೂಕೋಸನ್ನು ಬಿಸಿ ನೀರಲ್ಲಿ ಉಪ್ಪು ಹಾಕಿ ಬಿಸಿ ನೀರಲ್ಲಿ ಸುಮಾರು 10 ನಿಮಿಷ ನೆನೆಸಿ ಅದನ್ನು ಶೋಧಿಸಿ ಇಟ್ಕೊಂಡಿರ್ತೀವಿ. ಈ ಪ್ರೊಸೆಸರ್ ಏನಕ್ಕೆ ಅಂದರೆ ಹೂಕೋಸಲ್ಲಿ ತುಂಬ ಹುಳ ಇರುತ್ತೆ, ಆ ಹುಳಗಳನ್ನು ತೆಗೆಯೋದಕ್ಕೆ ಈ ಮೆಥಡನ್ನು ಯೂಸ್ ಮಾಡ್ತೀವಿ. ಹಾಗೆ ಅಡುಗೆ ಎಣ್ಣೆ 1 ಕಪ್ ಆಗುವಷ್ಟು ಪನ್ನೀರನ್ನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. 1 ಆಲೂಗೆಡ್ಡೆಯನ್ನು ಬೇಯಿಸಿ ಇಟ್ಟಿರುವಂಥದ್ದು. 2 ಟೇಬಲ್ಸ್ಪೂನ್ ಆಗುವಷ್ಟು ಕೊತ್ತಂಬರಿ ಸೊಪ್ಪು, 1 ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿದ್ದೀನಿ, 1/4 ಕಪ್ ಆಗುವಷ್ಟು ಕಡಲೆಹಿಟ್ಟು ಇದಿಷ್ಟು, ಮತ್ತು ಹಸಿಮೆಣಸಿನಕಾಯಿ 2 ಸಣ್ಣದಾಗಿ ಕಟ್ ಮಾಡಿರುವಂಥದ್ದು. ಇದರ ಜೊತೆ 1/4 ಟೇಬಲ್ಸ್ಪೂನ್ ಗರಂ ಮಸಾಲ, 1/4 ಟೇಬಲ್ಸ್ಪೂನ್ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಇದು ಕೋಫ್ತಾಗೆ ಬೇಕಾಗಿರುವಂಥದ್ದು ಇದಿಷ್ಟು. ಈಗ ಮೊದಲಿಗೆ ನಾವು ಹೂಕೋಸನ್ನು ತುರಿಬೇಕಾಗುತ್ತೆ ಮೀಡಿಯಂ ಸೈಜ್ನಲ್ಲಿ. ನೋಡಿ ತೋರಿಸ್ತೀನಿ ಹೇಗೆ ಅಂತ. ನೋಡಿ ಹೀಗೆ ತೊಗೊಂಡು ಕಂಪ್ಲೀಟಾಗಿ 1/4 ಕೆಜಿ ಏನಿದೆ ಅದಷ್ಟನ್ನು ಹೀಗೆ ತುರಿದಿಟ್ಕೊಳ್ಳೋಣ. ನೋಡಿ ಹೀಗೆ ಸಣ್ಣಗೆ ಬರುತ್ತೆ. ಹೀಗೆ ಪೂರ್ತಿಯಾಗಿ ನಾವು ಹೂಕೋಸನ್ನು ತುರಿದಿಟ್ಕೊಳ್ಳೋಣ. ನೋಡಿ ಕಂಪ್ಲೀಟ್ ಆಗಿದೆ. ಇವಾಗ ನಾನು ಇದಕ್ಕೆ ಒಂದು 1/4 ಸ್ಪೂನಷ್ಟು ಉಪ್ಪನ್ನು ಹಾಕ್ತೀನಿ. ಉಪ್ಪನ್ನು ಹಾಕಿಬಿಟ್ಟು 10 ನಿಮಿಷಗಳ ಕಾಲ ನೆನೆಯಕ್ಕೆ ಬಿಡಬೇಕು. ಹೀಗೆ ಮಾಡೋದ್ರಿಂದ ಅದರಲ್ಲಿರೋ ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೋಡಿ ಈಗ ರೆಡಿ ಇದೆ. ಈಗ ಇದಕ್ಕೆ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿ 10 ನಿಮಿಷಗಳ ಕಾಲ ನೆನೆಯೋಕ್ಕೆ ಬಿಟ್ಬಿಡೋಣ. ಆವಾಗ ಅದು ನೀರು ಬಿಟ್ಕೊಳ್ಳೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಇನ್ನೊಂದು ಕಡೆ ಮಿಕ್ಸಿ ಜಾರಿಗೆ ಈರುಳ್ಳಿ, ಟೊಮ್ಯಾಟೊ, ಶುಂಠಿ ಬೆಳ್ಳುಳ್ಳಿ ಇಷ್ಟನ್ನು ಹಾಕಿ ನುಣ್ಣಗೆ ರುಬ್ಕೊಂಡು ಬರೋಣ. ಈಗ ರುಬ್ಬಿದ್ದಾಗಿದೆ, ನೋಡ್ಬೋದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನುಣ್ಣಗೆ ರುಬ್ಬಿರಬೇಕು. ನೋಡಿ ಇದನ್ನು ಈಗ ಒಂದು ಸೈಡ್ಗೆ ಎತ್ತಿಟ್ಕೊಳ್ಳೋಣ ರುಬ್ಕೊಂಡಿರೋದನ್ನು. ಇನ್ನೊಂದು ಕಡೆ ಹೂಕೋಸನ್ನು ನೆನೆಯೋಕ್ಕಿಟ್ಟಿದ್ವಲ್ಲ 10 ನಿಮಿಷ ಆಗಿದೆ, ಅದನ್ನು ಹಿಂಡಿ ನೀರಿನ ಅಂಶ ಸಪ್ರೇಟ್ ಮಾಡಿ ಉಳಿದಿರೋಂಥ ಹೂಕೋಸನ್ನು ಬೇರೆ ಕಡೆ ಎತ್ತಿಟ್ಕೊಳ್ಳೋಣ. ನೋಡಿ ಎಷ್ಟು ನೀರು ಬಂದಿದೆ ಅಂತ. ಈಗ ಹೂಕೋಸು ನೋಡಿ ಹೀಗೆ ಪುಡಿ ಪುಡಿ ಆಗುತ್ತೆ ಕೈಯಲ್ಲಿ ಮುಟ್ಟಿದ್ರೆ. ನೋಡಿ ಈಗ ಇದನ್ನು ಇನ್ನೊಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ. ಇದಕ್ಕೆ ಈರುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ಹಾಗೆ ಪನ್ನೀರು, ಮತ್ತು ಬೇಯಿಸಿಟ್ಕೊಂಡಿರುವಂಥ ಆಲೂಗೆಡ್ಡೆಯನ್ನು ಸ್ಮ್ಯಾಶ್ ಮಾಡಿ ಹಾಕಬೇಕು. ಇದಕ್ಕೆ ಗರಂ ಮಸಾಲ, ಅಚ್ಚ ಖಾರದ ಪುಡಿ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಬೇಕು. ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡೋಣ. ನೋಡಿ ಇವಾಗ ನಾನು ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ಕಡಲೆಹಿಟ್ಟನ್ನು ಹಾಕ್ಕೊಂಡು ನಿಧಾನವಾಗಿ ಗಟ್ಟಿಯಾಗಿ ಕಲಿಸಬೇಕಾಗುತ್ತೆ. ಕಡಲೆಹಿಟ್ಟು ಜೊತೆ ಅಕ್ಕಿ ಹಿಟ್ಟು ಮತ್ತು ಕಾರ್ನ್ಫ್ಲೋರ್ನ್ ಕೂಡ ಉಪಯೋಗಿಸ್ಕೋಬಹುದು, ಆವಾಗ ಅದಿನ್ನು ಟೈಟಾಗಿರುತ್ತೆ. ಕೋಫ್ತಾಗಳನ್ನು ಯಾವಾಗಲೂ ಟೈಟಾಗೇ ಮಾಡಬೇಕು, ಸಾಫ್ಟಾಗಿ ಮಾಡಬಾರ್ದು. ಯಾಕೆಂದರೆ ಎಣ್ಣೆಗೆ ಹಾಕಿದ ಕೂಡಲೇ ಅದು ಒಡೆದೋಗ್ಬಿಡುತ್ತೆ. ಹಾಗಾಗಿ ಆದಷ್ಟು ಎಷ್ಟು ಸಾಧ್ಯನೋ ಅಷ್ಟು ಟೈಟಾಗಿದ್ದರೆ ಕೋಫ್ತಾ ಚೆನ್ನಾಗಿರುತ್ತೆ. ಮೇಲೆ ಸ್ವಲ್ಪ ರಫ್ ಆಗಿದ್ರೂ ಒಳಗೆ ಸಾಫ್ಟಾಗಿರುತ್ತೆ. ಹಾಗಾಗಿ ಸಾಫ್ಟಾಗಿ ಕಲಿಸ್ಬಾರ್ದು, ಟೈಟಾಗಿರಬೇಕಾಗುತ್ತೆ. ಈಗ ಕಲಿಸಿದ್ದು ಆಗಿದೆ, ಉಂಡೆಗಳನ್ನಾಗಿ ಮಾಡ್ಕೊಳ್ಳೋಣ. ಕೋಫ್ತಾಗಳನ್ನು ರೆಡಿ ಮಾಡ್ಕೊಳ್ಳೋಣ. ಬೋಂಡ ಮಾಡ್ತೀವಲ್ಲ ಅಷ್ಟು ದಪ್ಪ ಇದ್ದರೆ ಸಾಕಾಗುತ್ತೆ. ಈಗ ಎಲ್ಲ ಕೋಫ್ತಾಗಳನ್ನು ರೆಡಿ ಮಾಡಿಟ್ಕೊಳ್ಳೋಣ. ಈಗ ಕೋಫ್ತಾ ಮಾಡೋದಕ್ಕೆ ಉಂಡೆಗಳು ರೆಡಿ ಇದೆ. ಇವಾಗ ನಾನೊಂದು ಸ್ಟೌವ್ ಮೇಲೆ ಬಾಣಲಿ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಚೆನ್ನಾಗಿ ಕಾಯ್ದ ಮೇಲೆ ಉಂಡೆಗಳನ್ನು ಹಾಕ್ತೀನಿ. ಆದರೆ ಕಂಪ್ಲೀಟ್ ಕಡಿಮೆ ಊರಿನಲ್ಲೇ ಬೇಯಿಸಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ಕೋಫ್ತಾ ಒಡೆದೋಗುತ್ತೆ. ಇದು
ತುಂಬಾ ಇಂಪಾರ್ಟೆಂಟ್ ಹೈ ಫ್ಲೇಮ್ ಯಾವುದೇ ಕಾರಣಕ್ಕೂ ಇಟ್ಕೋಬಾರದು ಕೋಫ್ತಾಗಳೆಲ್ಲ ಒಡೆದು ಛಿದ್ರ ಆಗಿ ಎಣ್ಣೆ ಎಲ್ಲ ಎಣ್ಣೆ ತುಂಬಾ ಬಿಟ್ಕೊಂಡು ಬಿಡುತ್ತೆ ಅವಾಗ ಮಾಡಿದ್ದೆಲ್ಲ ವೇಸ್ಟ್ ಆಗುತ್ತೆ ಹಾಗಾಗಿ ಲೋ ಫ್ಲೇಮ್ ಅಲ್ಲೇ ಮಾಡಬೇಕು ಮತ್ತೆ ಉಂಡೆಗಳು ಟೈಟ್ ಆಗಿರಬೇಕು ಅದಕ್ಕೆ ಹೇಳಿದ್ದು ನಾನು ಅಕ್ಕಿ ಹಿಟ್ಟು ಅಥವಾ ಕಾರ್ನ್ ಫ್ಲೋರ್ ಅದನ್ನು ಕೂಡ ಮಿಕ್ಸ್ ಮಾಡ್ಕೊಳ್ಳಿ ನಿಮಗೆ ಇದು ಸಾಫ್ಟೇ ಇದೆ ಗಟ್ಟಿ ಆಗ್ತಿಲ್ಲ ಅತ್ರ ಏನಾದರೂ ಅನ್ಸಿದ್ರೆ ಅದನ್ನು ಹಾಕೊಳ್ಳಿ ನೋಡಿ ನಿಧಾನವಾಗಿ ಟರ್ನ್ ಓವರ್ ಮಾಡೋಣ ಬೆಂದ ಮೇಲೆ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಕಡಿಮೆ ಉರಿನಲ್ಲೇ ಬೇಯಿಸಬೇಕು ಈಗ ಕೋಫ್ತಾ ಆಗಿದೆ ಎಣ್ಣೆಯಿಂದ ತೆಗೆದು ಸೆಪರೇಟಾಗಿ ಇಡೋಣ ತುಂಬಾ ಹಾಕೋಬಾರದು ಒಂದೇ ಸರಿ ಬೇಯೋದಕ್ಕೆ ಜಾಸ್ತಿ ಬೇಕು ಹಾಗಾಗಿ 4 5 ಅಷ್ಟೇ ಕೋಫ್ತಾಗಳನ್ನು ಹಾಕೊಂಡು ಒಂದೊಂದು ಸರಿ ಕರಿಬೇಕಾಗುತ್ತೆ ಹೀಗೆ ಎಲ್ಲ ಕೋಫ್ತಾಗಳನ್ನು ರೆಡಿ ಮಾಡಿ ಇಟ್ಕೊಳ್ಳೋಣ ಈಗ ಕೋಫ್ತಾ ಆಗಿದೆ ಈಗ ಗ್ರೇವಿ ರೆಡಿ ಮಾಡ್ಕೊಳ್ಳೋಣ ನಾನು ಒಂದು ಬಾಣಲಿಗೆ ಎಣ್ಣೆ ಹಾಕೊಂಡಿದ್ದೀನಿ ಆ ಎಣ್ಣೆಗೆ ಚಕ್ಕೆ ಲವಂಗ ಅನಾನಸ್ ಹೂವು ಮರಾಠ ಮೊಗ್ಗು ಇಷ್ಟನ್ನು ಹಾಕೊಳ್ಳೋಣ ಇದನ್ನು ಅಷ್ಟೇ ಕಡಿಮೆ ಫ್ಲೇಮ್ನಲ್ಲೇ ಇಟ್ಕೋಬೇಕು ಒಂದು ನಿಮಿಷ ಸಿಡಿದ ನಂತರ ಜೀರಿಗೆಯನ್ನು ಹಾಕೊಳ್ಳೋಣ ಇದೆಲ್ಲ ಕಡಿಮೆ ಉರಿನಲ್ಲೇ ಮಾಡ್ಕೋಬೇಕು ನಂತರ ರುಬ್ಬಿಟ್ಕೊಂಡಿರುವಂಥ ಈರುಳ್ಳಿ ಟೊಮೆಟೊ ಮಿಶ್ರಣವನ್ನು ಹಾಕೋತಾ ಇದ್ದೀನಿ ಜಾರಿನಲ್ಲಿ ಉಳಿದಿರುವಂಥದ್ದಕ್ಕೆ ಸ್ವಲ್ಪ ನೀರು ಹಾಕಿ ಬಾಣಲಿಗೆ ಹಾಕೋತೀನಿ ಮತ್ತು ಇದನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ತೀನಿ ಇದನ್ನೆಲ್ಲ ಮೀಡಿಯಂ ಫ್ಲೇಮ್ನಲ್ಲಿ ಮಾಡಬೇಕಾಗತ್ತೆ ಈಗ ಇದಕ್ಕೆ ನಾವು ಮುಂಚೆನೇ ತಗೊಂಡಿರುವಂಥ ಅಚ್ಚ ಕರತ್ ಪುಡಿ ಅರಿಶಿನ ಜೀರಿಗೆ ಪುಡಿ ಗರಂ ಮಸಾಲ ಧನಿಯಾ ಪುಡಿ ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಬೇಕು ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಒಂದು ಮುಚ್ಚುಳ ಮುಚ್ಚಿ ಕುದಿಸ್ತಾ ಇರಬೇಕಾಗತ್ತೆ ಗ್ರೇವಿ ಕನ್ಸಿಸ್ಟೆನ್ಸಿ ಬರೋ ತನಕ ಚೆನ್ನಾಗಿ ಕುದಿಸ್ಬೇಕು ಹೀಗೇ ಯಾಕೆಂದರೆ ಅದು ಸಿಡಿಯುತ್ತೆ ಆ ಕಾರಣಕ್ಕೆ ಮುಚ್ಚುಳವನ್ನು ಮುಚ್ಚಬೇಕು ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು ಉಪ್ಪನ್ನು ನೋಡ್ಕೊಂಡು ಹಾಕ್ಕೊಳ್ಳಿ ಯಾಕೆಂದರೆ ಕೋಫ್ತಾಗೂ ಹಾಕಿರ್ತೀವಿ ಮುಂಚೆನೆ ಉಪ್ಪು ಹಾಕಿದ ಮೇಲೆ ಮತ್ತೆ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಸ್ಬೇಕು ಚೆನ್ನಾಗಿ ಬೆಂದ ಮೇಲೆ ಗ್ರೇವಿನಲ್ಲಿ ಎಣ್ಣೆ ಬಿಟ್ಕೊಂಡಿರುತ್ತೆ ನೋಡಿ ಎಣ್ಣೆ ಬಿಟ್ಕೊಂಡಿದೆ ಆ ಥರ ಚೆನ್ನಾಗಿ ಬೆಂದಿರಬೇಕು ಈ ಆಲೂ ಗೋಬಿ ಕೋಫ್ತಾವನ್ನು ಚಪಾತಿ ರೋಟಿ ಪುಲ್ಕ ಹೀಗೆ ಬ್ರೇಕ್ಫಾಸ್ಟ್ಗೆ ಒಳ್ಳೆ ಕಾಂಬಿನೇಷನ್ ಇದು ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸೋಣ ಹಾಗೆ ಗೀ ರೈಸ್ ಮತ್ತು ಪ್ಲೈನ್ ರೈಸ್ಗೂ ಕೂಡ ಚೆನ್ನಾಗಿರುತ್ತೆ ಬೇಕಾದರೆ ನೀವು ಉಪ್ಪು ಖಾರ ಇನ್ನೂ ಜಾಸ್ತಿ ಮಾಡ್ಕೋಬಹುದು ನಾನಿಲ್ಲಿ ಮೀಡಿಯಮ್ ಆಗಿ ಹಾಕ್ಕೊಂಡಿದ್ದೀನಿ ನೀವು ಜಾಸ್ತಿ ತಿನ್ನೋದಾದರೆ ಇನ್ನೂ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಳಿ ಈಗ ಗ್ರೇವಿ ರೆಡಿ ಇದೆ ಈಗ ಸ್ಟವ್ ಆಫ್ ಮಾಡಿದ್ದೀನಿ ಈಗ ನಾನು 2 ಕೋಫ್ತಾವನ್ನು ಒಂದು ಸರ್ವಿಂಗ್ ಪ್ಲೇಟ್ಗೆ ಹಾಕ್ಕೊಂಡು ಅದರ ಮೇಲೆ ಈ ಗ್ರೇವಿಯನ್ನು ಹಾಕ್ತೀನಿ ಈಗ ಆಲೂ ಗೋಬಿ ಕೋಫ್ತಾ ರೆಡಿಯಾಗಿದೆ ನಾವು ಯಾವಾಗ ಕೊಡಬೇಕು ಸರ್ವ್ ಮಾಡಬೇಕು ಅಂದರೆ ಯಾವಾಗ ತಿಂತಾರೆ ಆವಾಗ ಕೋಫ್ತಾ ಇಟ್ಟು ಅದರ ಮೇಲೆ ಗ್ರೇವಿ ಹಾಕಬೇಕಾಗುತ್ತೆ ಲೆಂತಿ ಪ್ರೊಸೀಜರ್ ಆದರೂ ಕೂಡ ರುಚಿಯಲ್ಲಿ ಅದ್ಭುತವಾಗಿರುತ್ತೆ ಒಂದು ಸರಿ ಟ್ರೈ ಮಾಡಿ ಖಂಡಿತ ಮತ್ತೆ ಮತ್ತೆ ನೀವು ಮಾಡ್ಕೋತೀರಾ ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ಈ ರೆಸಿಪಿಗೆ ಒಂದು ಲೈಕ್ ಕೊಡಿ ಹಾಗೆ ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ದರೂ ಕೂಡ ಕಮೆಂಟ್ ಮಾಡಿ ಅಂತ ಕೇಳ್ಕೊತೀನಿ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಮಸ್ಕಾರ